ನೋಡ್ರಿ, ಆ ಮ್ಯಾನೇಜರ್ ನನಗೆ ಫೋನ್ ಮಾಡಿ 4 ಕೋಟಿ ಟೆಂಡರ್ ನಿಮಗೆ ಕೊಡ್ತೀನಿ, 2 ಕೋಟಿ ಬಿಲ್ಡಿಂಗ್ ಖರ್ಚು ಮಾಡಿ, 1 ಕೋಟಿ ನೀವು ಇಟ್ಕೊಳ್ಳಿ, 1 ಕೋಟಿ ನನಗೆ ಕೊಡಿ ಅಂತ ನನಗೇ ಹೇಳ್ತಾನಲ್ರಿ. ನಾನು ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮೇಲೆ ಬಂದವನು. ತಿನ್ನೋದಕ್ಕೆ ಅನ್ನ ಇಲ್ಲದೇ ಇದ್ದಾಗಲೂ ಮೋಸ ಮಾಡಲಿಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ನಿಯತ್ತಿಂದ ಈ ಮೇಲ್ಮಟ್ಟಕ್ಕೆ ಬಂದಿದ್ದೀನಿ. ನೋಡಿ, ಬೇರೆ ಬಿಲ್ಡರ್ಸ್ ಹೇಗೋ ನನಗೆ ಗೊತ್ತಿಲ್ಲ. ನಾನು ಅಂದರೆ ಏನು, ನನಗೆ ಕೆಲಸ ಅಂದರೆ ಏನು ಅಂತ ಅವನಿಗೆ ಹೇಳಿ ಟೆಂಡರ್ ವಾಪಸ್ ಹೋಗ್ಬನ್ನಿ. ಲಕ್ಷ್ಮಿ, 3 ಹೊತ್ತು ಮನೆಯಲ್ಲಿರೋಳು ನೀನ್ ರೆಡಿ ಆಗಿದ್ಯಾ, ಇಂದು ರೆಡಿ ಮಾಡ್ತೀರಾ? ಇಂದು ಯಾಕೆ ಇನ್ನೂ ರೆಡಿ ಆಗಿಲ್ಲ ಇಂದು? ಡಾರ್ಲಿಂಗ್, ಡ್ಯಾಡಿ ಡೋರ್ ನಾಕ್ ಮಾಡ್ಬೇಡಿ. ಹೇಗಮ್ಮ, ನಾನ್ ನಾಕ್ ಮಾಡೋದು ನಿನ್ ಹೇಗ್ ಗೊತ್ತಾಯ್ತು? ಹಾಗೇನೆ. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಸ್ವೀಟ್ ಹಾರ್ಟ್. ಬೇಗ ಬಾಮ್ಮ, ಕಾಲೇಜ್ಗೆ ಹೋಗ್ಬೇಕಲ್ಲ ಇವತ್ತು ಫಸ್ಟ್ ಡೇ. ಅದ್ ನಂಗೆ ಗೊತ್ತು. ಡ್ಯಾಡಿ, ನಾನು ಇವತ್ತು ಯಾಕೆಲ್ಲ ಡ್ರೆಸ್ ಹಾಕೊಂಡಿದ್ದೀನಿ ಹೇಳಿ. ಬ್ಲಾಕ್ ಲೆಗೀಸ್, ವೈನ್ ಟಾಪ್. ಅನ್ಬಿಲೀವಬಲ್, ಇಷ್ಟೊಂದು ಪರ್ಫೆಕ್ಟ್ ಆಗಿ ಹೇಗೆ ಹೇಳಿದ್ರಿ ಡ್ಯಾಡ್? ಏನಮ್ಮ, ನೀನ್ ತೊಟ್ಲಲ್ಲಿ ಇದ್ದಾಗಲೇ ನಿನ್ನ ಕಣ್ಣು ನೋಡಿ ನಿನಗೆ ಏನ್ ಬೇಕು ಏನ್ ಬೇಡ ಅಂತ ಹೇಳ್ತಾ ಇದ್ದೆ. ಇದು ಒಂದು ಕಷ್ಟ ಏನಮ್ಮ? ಅದು ಸರಿನೇ ಬಿಡಿ. ಈಗ ನೀನ್ ಹೇಳ್ಬೇಕು ನಾನ್ ಯಾವ ಕಲರ್ ಡ್ರೆಸ್ ಹಾಕೊಂಡಿದೀನಿ. ಡೋಂಟ್ ಟಚ್, ಡೋಂಟ್ ಟಚ್, ಹಾಗೆ ಹೇಳ್ಬೇಕು. ಓಕೆ, ನೀವು ಜಾಗಿಂಗ್ ಹೋಗಿ ಬಂದಿದ್ದೀರಾ, ಬ್ಲಾಕ್ ಟ್ರ್ಯಾಕ್ಸ್, ವೈಟ್ ಜಾಕೆಟ್, ಕರೆಕ್ಟ್? ಹೇಗೆ ಡ್ಯಾಡ್, ನನ್ ಚಾಯ್ಸ್ ಏನು ಅಂತ ನೀವು ನೋಡ್ದೇನೆ ಹೇಳ್ತೀರಾ. ನಿಮ್ ಚಾಯ್ಸ್ ಏನು ಅಂತ ನಾನು ಹೇಳಿಲ್ಲ ಅಂದ್ರೆ ನಿಮ್ ಮಗಳಾಗಿ ನಾನು ವೇಸ್ಟ್. ದಟ್ಸ್ ರೈಟ್, ದಟ್ಸ್ ಲೈಕ್ ಮೈ ಡಾಟರ್. ಪ್ರಪಂಚದಲ್ಲಿ ಇಲ್ದೇ ಇರೋ ಅಪ್ಪ ಮಗಳು. ತಗೊಳ್ರಿ, ಹೆಣ್ಮಕ್ಳಿಗೆ ಇಷ್ಟೊಂದು ಸದ್ರ ಕೊಟ್ರೆ ತಲೆ ಮೇಲೆ ಕೂತ್ಕೊಳ್ತಾರಷ್ಟೇ. ನನ್ನ ಮಗಳು ನನ್ನ ದಾರಿಯಲ್ಲೇ ಬರ್ತಿದ್ದಾಳೆ, ಬಂದಿದ್ದಾಳೆ. ನನಗೆ ತಿಳಿದಾಗ ಯಾವ ತಪ್ಪನ್ನು ಮಾಡಿಲ್ಲ ಅಂತ ನನಗೆ ಗೊತ್ತು. ಹೀಗೆ ಇಟ್ಬಿಡಪ್ಪ. ನನ್ನ ಮಗಳ, ನಾನು ಕಾಲೇಜಿಗೆ ಹೋಗ್ತಾ ಇರೋ ಮೊದಲನೇ ದಿನ ನನ್ನ ಲವರ್ ಅನ್ನು ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ. ನನ್ನ ಗಣೇಶನ ನಡುವೆ ಯಾವ ವಿಘ್ನಾನೂ ಬರ್ದೇ ಇರೋಂಗ್ ಕಾಪಾಡಪ್ಪ. ಎಷ್ಟೋ ಧೈರ್ಯ ನಿನ್ಗೆ? ನನ್ನ ತಂಗಿನ ಕಿಡ್ನಾಪ್ ಮಾಡಿ ಬಂದಿದ್ದಲ್ದೆ ನನ್ನ ವಿಶಾಲಾಗ್ಬೇರೆ ಕರಿತ್ಯಾ? ಯಾರೋ ನೀನು? ಟೀನೇಜ್ ಹುಡುಗಿರು ಲವ್ಲಿ ಬಾಯ್ ಅಂತಾರೆ, ಕಾಲೇಜಲ್ಲಿ ಜಾಲಿ ಬಾಯ್. ಇನ್ನು ನಿಮ್ಮಂತ ರೌಡಿಗಳಿಗೆ ಏನೋ ಗಾಂಚಲಿನ ಅಣ. ಅಣ್ಣ ಟೆನ್ಷನ್ ಆಗ್ಬೇಡಿ. ಮಾತು 4 ಒದೆ ಮನೆ ಹತ್ತಿರಗೆ ಬರಬಾರ್ದು. ಅಣ್ಣ, ನೀವು ಒದ್ರು ಸರಿ ಇಲ್ಲ ಎಲೆ ಅಡಿಕೆ ಇಟ್ಟು ಕರೆದ್ರು ಸರಿ, ನಾನಂತೂ ನಿಮ್ ಮನೆ ಹತ್ರ ಬರಲ್ಲ. ಅಬ್ಬ, ನಾನ್ ಬಂದಿದ್ ಕೆಲ್ಸ ಅಂತೂ ಮುಗಿತಲ್ಲ. ಏನ್ ಹೇಳ್ತಿದ್ಯಾ? ಸುಮಾ ನಿಮ್ ತಂಗಿ ತಾನೆ? ಒಬ್ಬಳೆ ತಂಗಿನಾ? ಆಗಿ, ಒಂದ್ ಹುಡುಗಿ ಕಲ್ಸ್ಬೇಕಾಗಿರೋ ಎಲ್ಲಾ ನಯ ವಿನಯ ಗೌರವ ತಾಳ್ಮೆ ಭಯ ಭಕ್ತಿ ಎಲ್ಲ ಕಲ್ಸಿದೀರಾ. ಕಾಲೇಜಲ್ಲಿ ಲವ್ ಮ್ಯಾಟರ್ ಗೊತ್ತಾಯ್ತು ಅಂತ ಕಾಲೇಜ್ ಬಿಡಿಸಿದೀರಾ, ಹೌಸ್ ಅರೆಸ್ಟ್ ಮಾಡಿದೀರಾ, ಒಂದ್ ಗಂಡುನು ನೋಡಿದೀರಾ, ಒಳ್ಳೆ ಅಣ್ಣಾಗಿ ಏನೇನ್ ಮಾಡ್ಬೇಕೋ ಎಲ್ಲ ಕೆಲ್ಸ ಮಾಡಿದೀರಾ. ಹ್ಯಾಟ್ಸ್ ಆಫ್ ಟು ಯು. ಆದರೆ ನಿಮ್ ತಂಗಿ ಲವರ್ ನಾನೇ ಅಂತ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಲ್ಲ, ಅದೊಂದೇ ನೀವು ಮಾಡಿದ ತಪ್ಪು. ಏನ್ ಬಗಳ್ತಿದ್ಯಾ? ನಿನ್ ತಂಗಿ ಲವ್ ಮಾಡಿ ನಿಜ, ಅವಳು ಇವತ್ ಮದುವೆ ಆಗ್ತಾ ಇರೋದು ನಿಜ, ಬಟ್ ಮದುವೆ ಗಂಡು ನಾನಲ್ಲ. ಅವಳು ನಿಂಗೆ ಹೆಂಗ್ ತಂಗಿನೋ ನಂಗೂ ಹಂಗೆ ತಂಗಿ. ನಿನ್ ತಂಗಿನ ಜೀವನ ಪೂರ್ತಿ ಸಂತೋಷವಾಗಿ ನೋಡ್ಕೊಳ್ಳೋ ನನ್ ಫ್ರೆಂಡ್ ಕಾರ್ತಿಕ್ಕೆ ನಿಜವಾದ ಮದುವೆ ಗಂಡು. ನಾನ್ ಮದುವೆ ಗಂಡು ಅಂತ ನೀವು ನನ್ನನ್ನು ಓಡಿಸ್ಕೊಂಬಂದ್ರಿ, ಇಷ್ಟರಲ್ಲಿ ನಿಮ್ ತಂಗಿ ಮದುವೆ ಆಗೋಗಿರುತ್ತೆ. ನಿನ್ನ ಅಜ್ಜಿ. ಅಣ್ಣ, ನಾನ್ ಹೇಳಕ್ ಸ್ವಲ್ಪ ಕೇಳಿ. ನಿಮ್ ತಂಗಿ ಏನೋ ಲವ್ ಮಾಡಿದ್ಲು ಅಂತ ನಿಮ್ ಸ್ಟೇಟಸ್ಗೋಸ್ಕರ ಯಾವ್ದೋ ಪೊಲಿಟಿಷಿಯನ್ ಮಗನ್ ಜೊತೆ ಮದ್ವೆ ಫಿಕ್ಸ್ ಮಾಡಿದ್ರಿ. ಬರೀ ಹಣ ಅಂತಸ್ತು ನೋಡಿದ್ರೆ ಸಾಲದು. ನೀವು ಹುಡುಕಿದ ಹುಡುಗಂಗೆ ಪೊಲೀಸ್ ಸ್ಟೇಷನ್ ನಲ್ಲಿ ಬೆಂಗಳೂರಲ್ಲಿ 40 ಕೇಸ್ ಇದೆ. ಅದು ಅಲ್ಲದೆ ಒಂದ್ 40 ಗರ್ಲ್ಫ್ರೆಂಡ್ಸ್ ಇದಾರೆ. ನೀವು ಹುಡುಕಿರೋ ಹುಡುಗ ಅವ್ರ ಅಪ್ಪ ಅಮ್ಮನ ದುಡ್ಡಲ್ಲಿ ಮಜಾ ಮಾಡ್ತಾ ಇದ್ದಾನೆ. ಅದೇ ನಿಮ್ ತಂಗಿ ಹುಡುಕಿರೋ ಹುಡುಗ ಸ್ವಂತ ಕಾಲಲ್ಲಿ ಬದುಕ್ತಾ ಇದ್ದಾನೆ.
ಕಾರು ಬಂಗ್ಲೆ ಕೋಟಿ ಕೋಟಿ ದುಡ್ಡಿದ್ರು ಒಂದು ಬೆಂಕಿ ಕಡ್ಡಿ ಕೀರ್ ಬಿಸಾಕಿದ್ರೆ ಬೂದಿ ಆಗೋಗುತ್ತೆ. ಅದೇ ಸ್ನೇಹ ಪ್ರೀತಿ ವಿಶ್ವಾಸ ಬಾಂಧವ್ಯ ಇರೋ ವ್ಯಕ್ತಿ ಸತ್ರು ಕೂಡ ನೆನಪಾಗಿರ್ತಾನೆ. ಅಂಥ ಹುಡುಗನ್ ನಿನ್ ತಂಗಿ ಹುಡ್ಕೊಂಡಿದ್ದಾಳೆ. ಸರಿ, ನನ್ನ ತಂಗಿ ಕರ್ಸು, ಅವಳಿಗೆ ಅವಳು ಇಷ್ಟಪಟ್ಟ ಹುಡುಗನ ಜೊತೆ ಜಾಮ್ ಜೂಮ್ ಅಂತ ಮದುವೆ ಮಾಡಿಸ್ತೀನಿ. ಗುರು, ಏನ್ ಗುರು ನೀನು? ನೀನು ಸಾಧಾರಣ ಗುರು ಅಲ್ಲ, ನೆಕ್ಸ್ಟ್ ಪ್ರೇಮದ ಗುರು. ಇಷ್ಟು ದೊಡ್ಡ ಪ್ರಾಬ್ಲಮ್ನ ಇಷ್ಟು ಕ್ಯೂಟ್ ಆಗಿ ಹೇಗ್ ಸಾಲ್ವ್ ಮಾಡಿದ್ರಿ? ನಂಗೆ ಆ ತರ ದೊಡ್ಡ ದೊಡ್ಡ ಟೈಟಲ್ ಕೊಡಬೇಡಮ್ಮ. ಅದು ನಂಗೂ ಒಂದು ಪ್ರಾಬ್ಲಮ್ ಇದೆ. ಏನು? ಲವ್ ತಾನೇ? ಹೌದು. ನಿಮ್ ವಯಸ್ಸಿನ ಹುಡುಗಿರಿಗೆ ಲೈಫ್ ಅಲ್ಲಿ ಅಂತೂ ಪ್ರಾಬ್ಲಮ್ ಇರಲ್ಲ, ಪ್ರಾಬ್ಲಮ್ ಇದ್ರೆ ಲವ್ ಅಲ್ಲೇನೆ. ಹೇಳ, ಏನ್ ವಿಷಯ? ಅದು ಐದ್ ಜನ ಹುಡುಗನ್ ನನ್ನ ತುಂಬಾ ಸಿನ್ಸಿಯರ್ ಆಗಿ ಲವ್ ಮಾಡ್ತಿದ್ದಾರೆ, ಅದರಲ್ಲಿ ಇಬ್ರು ಹುಡುಗನ್ ನಂಗೆ ತುಂಬಾ ಇಷ್ಟ. ಅದರಲ್ಲಿ ಯಾರನ್ ಸೆಲೆಕ್ಟ್ ಮಾಡ್ಬೇಕು ಅಂತ ಸ್ವಲ್ಪ ಕನ್ಫ್ಯೂಷನ್ ಇದೆ. ನೋಡಮ್ಮ, ಲೈಫ್ ಅಲ್ಲಿ ಮೂರ್ ತರ ಹುಡುಗರಿರ್ತಾರೆ. ಒಬ್ಬ ನಿನ್ ಲುಕ್ಸ್ ನೋಡಿ ಇಷ್ಟಪಡೋನು, ಇನ್ನೊಬ್ಬ ನಿನ್ ಟ್ಯಾಲೆಂಟ್ ನೋಡಿ ಇಷ್ಟಪಡೋನು, ಅದೇ ಮೂರನೇ ಅವನು ಯಾರು ನಿನ್ ಸೋಲನ್ ಟಚ್ ಮಾಡ್ತಾರಲ್ಲ, ಅಂದ್ರೆ ಇವಾಗ ನನಗೊಬ್ಳು ಮಾಡಿದಾಳಲ್ಲ, ಹಂಗೆ ಅವನು ಬರೋ ತನಕ ಕಾಯಿ. ಗುಡ್ ಲಕ್.